ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಿತ್ತುಕೊಂಡನು. ಇನ್ನು ಸಮಯಕ್ಕೆ ಸರಿಯಾಗಿ ಬಿದಿರನು ಬಿಲ್ಲನ್ನು ಮುರಿದು ಬಿಸಾಡಿದನು. ಈಗ ಎತ್ತ ಮಾತೆಯು ಬಂದು ತೊಟ್ಟ ಬಾಣವನ್ನು ತೊಡಬೇಡ ಕಂದ ಎಂದು ವಾಗ್ದಾನ ಪಡೆದಳು. ಪ್ರಪಂಚ ದೈವ ಎಲ್ಲವೂ ಸಂಚು ಮಾಡುತ್ತಿರುವುದು. ಮಾಡಲಿ ಮಾಡಲಿ, ಪೌರುಷವಿರುವ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮುಡಿಯುತ್ತೇನೆ. ಉಳಿದದ್ದು ದೈವಿಚ್ಛೆ. ಶ್ರೀಕೃಷ್ಣನ ಕುಟಿಲೋಪಾಯವು ಫಲಿಸಿತು. ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಹೋಗಿ ಬಾ ತಾಯಿ, ಹೋಗಿ ಬಾ. ಅಮ್ಮ, ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಾನೆ? ಎತ್ತ ಕರುಳಿನ ಬಾಧೆಯನು ನಾ ಸತ್ಯ ಸಾಕ್ಷಿ ಧರ್ಮವನು ನಾ ಬಿಡಲಲ್ಲೇ. ಕಟ್ಟಕಡೆಯೋಳ್ ಕರ್ಮದಾದಿಗೆ ನಾ ಕಾಲಿಡಲಲ್ಲೇ. ಇದೋ ಕೊಡುವೆನು ಭಾಷೆಯನು ಬಿಡು ಚಿಂತೆ ಜನನೇ. ಜನನೇ ಸಂದೇಹವ ಬಿಡುವಮ್ಮ, ಈ ಕಣ್ಣನ ಬಾಜೆಯ ಕೇಳಮ್ಮ. ಸಂದೇಹವ ಬಿಡುವಮ್ಮ. ಹಿಡಿಯುವುದೊಂದೇ ಬಾಣದ ಗುರಿಯು, ಕೊಡುವುದಿಲ್ಲ ನಾ ಮತ್ತೊಂದ. ಹಿಡಿಯುವುದೊಂದೇ ಬಾಣದ ಗುರಿಯ, ಕೊಡುವುದಿಲ್ಲ ನಾ ಮತ್ತೊಂದ. ಮುಗಿಲ ಇಳಿದು ಬರಲಿ, ಈ ಧರೆಯ ಬಿರಿದು ನಿಲ್ಲಲಿ. ಮುಗಿಲ ಇಳಿದು ಬರಲಿ, ಈ ಧರೆಯ ಬಿರಿದು ನಿಲ್ಲಲಿ. ಇಟ್ಟಾಣೆ ತಪ್ಪೆನಮ್ಮ, ನನ್ನಾಣೆ ಸತ್ಯವಮ್ಮ. ಬಿಡು ಚಿಂತೆಯನು ಜನನೇ. ಕಟ್ಟ ಕಡೆಯದಾಗಿ ನನ್ನದೊಂದು ಕೋರಿಕೆಯನ್ನು ನೆರವೇರಿಸಿಕೊಡಬೇಕೆಂದು ಬೇಡಿಕೊಳ್ಳುವೆನು ತಾಯಿ, ಬೇಡಿಕೊಳ್ಳುವೆನು. ಹೇಳು ಕಂದ, ನಡೆಸಿಕೊಡುತ್ತೇನೆ, ಹೇಳು ಮಗನೇ. ಅಮ್ಮ, ಈ ಭಾರತ ಮುಗಿಯುವವರೆಗೂ ನಾನು ನಿನ್ನ ಮಗನೆಂಬ ವಿಚಾರವನ್ನು ಯಾರ ಬಳಿಯಲ್ಲಿಯೂ ಹೇಳಬೇಡ ತಾಯಿ. ಕುಮಾರ, ಹೌದು ತಾಯಿ. ಒಂದು ವೇಳೆ ಈ ಯುದ್ಧದಲ್ಲಿ ನಾನೇನಾದರೂ ಮೃತನಾದರೆ, ಅಯ್ಯೋ, ಸತ್ಯಸಂಧನನಾದ ಧರ್ಮರಾಯನಿದ್ದರೆ ನನ್ನ ಉತ್ತರ ಕ್ರಿಯಾದಿಗಳನ್ನು ಮಾಡಿಸಬೇಕೆಂದು ಬೇಡಿಕೊಳ್ಳುವೆನು ತಾಯಿ, ಬೇಡಿಕೊಳ್ಳುವೆನು. ಇದೆಂತಹ ಸಂಕಟ ಮಗನೇ, ಇದೆಂತಹ ಸಂಕಟ. ಇಂತಹ ಸಂಕಟ ನಾಶಗಳಿಂದಲೇ ಸರ್ವ ಸಾಮ್ರಾಜ್ಯ ಉಳಿಯುವುದಾದರೆ ಅಂತಹ ಸಾಮ್ರಾಜ್ಯವು ಈ ಪ್ರಪಂಚದಲ್ಲಿ ಇಲ್ಲದಂತೆ ನಾಶವಾಗಿ ಹೋಗಲಿ ಕಂದ. ವಿಧಿ ನಿನ್ನ ಲೀಲೆಯ ತಿಳಿದವರ
ಹೋಗಬಿದ್ದರು ಸರಿ ವಿಧಿಯೇ ವಿಧಿಯೇ ಹೋಗಬಿದ್ದರು ಸರಿ ಭಾಗ್ಯವಿದ್ದರು ಸರಿ ಹೋಗಬಿದ್ದರು ಸರಿ ಭಾಗ್ಯವಿದ್ದರು ಸರಿ ನೀನಾಡಿಸಿದಂತೆ ಆಡಲೇಬೇಕು ನೀನಾಡಿಸಿದಂತೆ ಆಡಲೇಬೇಕು ಆಡಿಸಿ ನೀನವನ ನೋಡಿ ನಗಬೇಕು ಅಮ್ಮ, ಅರಿತವರ್ಯಾರು ವಿಧಿ ನಿನ್ನ ಲೀಲೆಯ ತಿಳಿದವರ್ಯಾರಿಹರೋ ದೇವ ತಿಳಿದವರ್ಯಾರಿಹರೋ ವಿಧಿಯೇ ದೈವಾನುಕೂಲವಿಲ್ಲದವರು ಈ ಪ್ರಪಂಚದಲ್ಲಿ ಬದುಕಿದ್ದೋ ವ್ಯರ್ಥವಲ್ಲವೇ? ಪುರಾತನ ನಾಟಕ ಬಲ್ಲವರಾರೋ ಮಾನವ ಜೀವ ಮೋಹಾಂಧಕಾರ ಎಲ್ಲ ಮಾಯೇ ಮಾಯಾಜಾಲ ನಾದ ಜಗತಿ ವಿಧಿ ಕೈದ ನಾದ ಜಗತಿ ವಿಧಿ ಕೈದ ಮೋಸದಿಂದ ಎನ್ನಯ ಬಾಳ ಕಣ್ಣೀರು ಜಗದಿ ಎನ್ನಯ ಬಾಳ ಕಣ್ಣೀರು ಜಗದಿ ಪಾಲಿ ಬರಾರೋ ದೀನನ ದಯದಿ ಎನ್ನಯ ಬಾಳ ಕಣ್ಣೀರು ಜಗದಿ ಪಾಲಿ ಬರಾರೋ ದೀನನ ದಯದಿ ಕೊನೆಗಾಣಿಸೆಯ ಕರ್ಮದ ಬಂಧನ ಪರಮಾತ್ಮ ಕೊನೆಗಾಣಿಸೆಯ ಕರ್ಮದ ಬಂಧನ ದಾರಿಯು ಕಾಣದ ಅಂದನ ತೆರೆನಾದೆ ದಾರಿಯು ಕಾಣದ ಅಂದನ ತೆರೆನಾದೆ ಮತ್ತೆ ನನ್ನಾದ ಜಗತಿ ವಿಧಿ ಕೈದ ಮೋಸ
ಎನಿಹುದೋ ವಿಧಿಯ ಸಾಹಸ ನಾನು ಕಾಣೆನೋ, ಎನಿಹುದೋ ವಿಧಿಯ ಸಾಹಸ ನಾನು ಕಾಣೆನೋ. ಇದು ಏನು ಗತಿಯ ಕಾಣೆನೋ, ಇದು ಏನು ಗತಿಯ ಕಾಣೆನೋ ನಂದಕೇಶವ. ಏನಿಗುವುದೋ ವಿಧಿಯ ಸಾಗಸ ನಾನು ಕಾಣೆನೋ. ಒಂದು ಬಳಗದೊಂದು ಬಳಲಿದೆ, ಒಂದು ಬಳಗದೊಂದು ಬಳಲಿದೆ, ಮುಂದೆ ಘೋರ ಪಾತಕ ನಡೆಯುವುದೋ. ಒಂದು ಬಳಗನೊಂದು ಬಳಲಿದೆ, ಮುಂದೆ ಘೋರ ಪಾತಕ ನಡೆಯುವುದೋ. ಅಂದರೋಧರ ಮುರವೈರಿ, ಅಂದರೋಧರ ಮುರವೈರಿ ನಿಂದೆ ಗರಿಸೆಯ. ಏನಿಗುವುದೋ ವಿಧಿಯ ಸಾಗಸ ನಾನು ಕಾಣೆನೋ. 10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮರು ಪರಾಜಿತರಾದರು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯನಾದಂತೆಯೇ ಭಾವಿಸಿದ್ದನು. ಆದರೆ ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆ ಎಲ್ಲವೂ ಭಂಗವಾಯಿತು. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವಯಂ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವನು. ಅವನನ್ನ ಜಯಿಸಿ ವ್ಯೂಹವನ್ನು ಭೇದಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆಯ ದಿನ ನಾನು ನಿರಾಶನಾಗಿ ಹಿಂತಿರುಗಿದನು. ಕೃಷ್ಣಾರ್ಜುನರು ಇದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹವೇದ ಪದ್ಧತಿಯನ್ನು ಚೆನ್ನಾಗಿ ಅರಿತಿದ್ದನು. ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂಸಪ್ತಕರೊಡನೆ ಕಾದಾಡುತ್ತಿರುವರು. ಅವರು ಬೇಗನೆ ಹಿಂದಿರುಗುವ ಸಂಭವವಿಲ್ಲ ಅಗ್ರಜ. ಹಾಗಾದರೆ ಇದರ ಉಪಾಯವೇನು ಭೀಮ? ಇದಕ್ಕೊಂದು ಜಾಗ್ರತೆಯಾಗಿ ಉಪಾಯವನ್ನು ಮಾಡಲೇಬೇಕು. ಇಲ್ಲವೇ ಪಾಂಡವರಿಗೆ ಪರಾಜಯವು ಖಂಡಿತ. ಪರಾಜಯ ಇದೆಂತಹ ಮಾತು ದೊಡ್ಡಪ್ಪ? ನಿಮ್ಮ ಕೈಯಲ್ಲಿ ಈ ಕಥೆ ಇರುವಾಗ ಪಾಂಡವರಿಗೆ ಅಪಜಯವೇ ಈಗ ನಮಗೆ ಒದಗಿರುವ ಅಂತ ಆಪತ್ತಾದರೂ ಏನು ದೊಡ್ಡಪ್ಪ? ಕುಮಾರ ಅಭಿಮನ್ಯು, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿಯು ನಮ್ಮಲ್ಲಿಲ್ಲ. ವ್ಯೂಹದಿಂದ ರಕ್ಷಿತರಾದ ದ್ರೋಣನ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಜ್ಯೇಷ್ಠ ಪಿತ. ನಾನು ಆ ವ್ಯೂಹವನ್ನು ಭೇದಿಸುವೆನು. ಬಿಡೈ ಚಿಂತೆಯನ್ನು ತಡವು ಮಾಡದು ಕೊಡುಲಿ ಅಭಯ. ದೊಡ್ಡಪ್ಪ, ಚಿಂತೆಯನ್ನು ತಡವು ಮಾಡದು ಕೊಡುಲಿ ಅಭಯ. ಹಿಡಿದ ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಗಳ ಶಿರಗಳನ್ನೆಲ್ಲ. ದೊಡ್ಡಪ್ಪ, ಹಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಗಳ ದೊಳಗೆ ಗಡಕಿದರೆ ಕರುಳುಗಳ ಬಗೆದಿರುವೆ. ರಣದೊಳಗೆ ಕಳಪಿದರೆ ಕರುಳುಗಳ ಬಗೆದಿಡುವೆ. ಬಿಡೈ ಚಿಂತೆಯನ್ನು ಕಡವು ಮಾಡದೆನದು ಕೊಡುಲಿ ಅಭಯ. ದೊಡ್ಡಪ್ಪ, ಬಂದ ಪಾರ್ಥನ ದಯವೊಂದಿರಲಿ, ಇಂದಿರೇಶನೇ ತಾ ಬರಲಿ. ಬಂದ ಪಾರ್ಥನ ದಯವೊಂದಿರಲಿ, ಇಂದಿರೇಶನೇ ತಾ ಬರಲಿ. ಕುಂಡದ ರಣದಳು ಯುದ್ಧವಗೈವೆ. ದೊಡ್ಡಪ್ಪ, ಕುಂಡದ ರಣದಳು ಯುದ್ಧವಗೈವೆ. ಬಿಡೈ ಚಿಂತೆಯನ್ನು ತಡವ ಮಾಡದೆನಗೆ ಕೊಡುಲಿ ಅಭಯ. ದೊಡ್ಡಪ್ಪ, ಇದಕ್ಕೋಸ್ಕರ ಇಷ್ಟ ಚಿಂತೆ. ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದಿರುವುದು. ಪಾಪು ಪಾಪು ಅಭಿಮನ್ಯು, ನೀನು ನಮ್ಮ ವಂಶದ ಗೌರವ ಸ್ವರೂಪನು. ಕುಮಾರ, ದೊಡ್ಡಪ್ಪ, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವೆನು. ಆದರೆ ನಾವೆಲ್ಲರೂ ಜೀವಿಸಿದ್ದು ಈ ದುಸ್ಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭಿಮತವೆನಿಸದು. ದೊಡ್ಡಪ್ಪ, ನಾನು ಚಿಕ್ಕವನಿಂದ ಈ ರೀತಿಯಾಗಿ ಹೇಳ್ತಿರುವಿರ. ನಿಮ್ಮ ಕಣ್ಣು ಮುಂದೆ ನಿಂತಿರುವ ಈ ಪಾರ್ಥಿವ ದೇಹವು ಚಿಕ್ಕದೇ ಇರಬಹುದು,
ಆದರೆ ಅದರೊಳಗಿನ ಜೀವಜ್ಯೋತಿಯು ಚಿಕ್ಕದಲ್ಲ. ಅದು ತನ್ನ ಕ್ಷಾತ್ರತೆಯಿಂದ ಸ್ಥಿರ ಪ್ರಕಾಶದಿಂದ ಜ್ವಾಜ್ವಲ್ಯಮಾನವಾಗಿ ಬೆಳಗುತ್ತಿರುವುದು. ತನ್ನ ಸಾಹಸ ಫಲಕದಿಂದ ಪ್ರತಿಬಿಂಬಿತವಾಗಿ ಕುರುಕ್ಷೇತ್ರವನ್ನು ಬೆಳಗಲು ಅನುವು ಮಾಡಿಕೊಡಿ. ನನ್ನನ್ನು ಮಗನನ್ನಾಗಿ ಪಡೆದ ಧನುಂಜಯನು ಅಭಿಮಾನದಿಂದ ತಲೆದೂಗಲಿ, ವೀರ ಸುಭದ್ರೆಯಾದ ಆನಂದಾಶುಗಳನ್ನು ಸುರಿಸಲಿ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ವ್ಯೂಹ ಭೇದ ಪದ್ಧತಿಯನ್ನು ಅರಿತಿರುವೆನು. ನನಗೆ ಅನುಮತಿಯನ್ನು ಕೊಡಿ, ನಾನು ಆ ವ್ಯೂಹವನ್ನು ಭೇದಿಸುವೆನು. ಅಗ್ರಜ, ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ಸಾಹಕ್ಕೆ ಜಲಸೇಚನವಾಗದಿರಲಿ. ಅಭಿಮನ್ಯುವು ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಹೊಳಕ್ಕೆ ನುಗ್ಗಿ ಚಿನ್ನ ಭಿನ್ನವಾಗಿ ಕುಂಡರಿಸು. ಅನಿರೀಕ್ಷಿತವಾಗಿ ಒದಗಿ ಬಂದಿರುವ ಈ ಸಹಾಯವನ್ನು ಬೇಡ ಎನ್ನುವುದು ಉಚಿತವಲ್ಲ. ಭೀಮಸೇನ, ನಿನ್ನ ಇಷ್ಟದಂತೆ ಆಗಲಿ. ಈ ಧನಂಜಯನ ಪ್ರಾಣ ಪದಕವನ್ನು ನಿನ್ನ ಕೈಯಲ್ಲಿಡುವನು. ಯುದ್ಧರಂಗದಲ್ಲಿ ನೀನುವನನ್ನು ಒಂದು ಕ್ಷಣವು ಬಿಟ್ಟಿರಲಾಗದು. ಧನಂಜಯನ ಪ್ರಾಣಪೂದು ಅಚ್ಚಳಿದೆ, ಪುನಃ ಅವನನ್ನು ಸೇರಲಿ. ಕುಮಾರ, ಹೋಗು, ಧೈರ್ಯದಿಂದ ಹೋರಾಡು. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವನ್ನು ನನ್ನ ವಜ್ರಕವಚದಿಂದ ಮಾಡಿರುವಾಗ ನನಗೆ ಇನ್ನೆಲ್ಲಿಯೇ ನಡೆ. ಪ್ರಾಣೇಶ್ವರಿ, ಶೃಂಗಾರವನದಲ್ಲಿ ಸಲ್ಲಾಪದಿ ನಲಿವ ಚೆಲುವಿನ ಲತೆಯೇ ತಾನಿರವಾ ಮಧುವ ನೀರಲು ಭ್ರಮರ ಭ್ರಮರ ಸ್ವಾಮಿ
ಚೆಲುವೆ ರಾಗದ ಮಧುವೆ ಬಾ ಚೆಲುವೆ ರಾಗದ ಮಧುವೆ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುತ್ತ ಪ್ರೇಮದ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ ಬಾ ಚೆಲುವೆ ರಾಗದ ಮಧುವೆ ಕುಡಿನೋಟದಲ್ಲಿ ನಲ್ಲನ ಮನ ಸೆಳೆದೆ ಕಣ್ಣೋಟಕ್ಕೆ ನಾ ಮನಸೋತಿಹೇನೆ ಕುಡಿನೋಟದಲ್ಲಿ ನಲ್ಲನ ಮನ ಸೆಳೆದೆ ಕಣ್ಣೋಟಕ್ಕೆ ನಾ ಮನಸೋತಿಹೇನೆ ವಿರಹದ ತಾಪವ ಈಗಿಸು ಬಾಲಲನೆ ವಿರಹದ ತಾಪವ ಈಗಿಸು ಬಾಲಲನೆ ಇನಿಯನ ಮನದಲ್ಲಿ ಅನುದಿನ ಬೆಳಗಿದೆ ಇನಿಯನ ಮನದಲ್ಲಿ ಅನುದಿನ ಬೆಳಗಿದೆ ರಾಗದ ಮಧುವೆ ಪ್ರೇಮದ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ ಪ್ರೇಮದ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ ಬಾಕನುವೆ ರಾಗದ ಮಧುವೆ ಸ್ವಾಮಿ ಉತ್ತರ ಭ್ರಮರದೆ ಬರುವಿ ಮಧುವನಿ ಕಾದಿ ಪರಿಮಳ ತುಂಬಿದ ಸುಮಧುರ ನದಿಯ ಭ್ರಮರದ ಬರುವಿಗೆ ಮಧುವನಿ ಕಾದಿ ಪರಿಮಳ ತುಂಬಿದ ಸುಮಧುರ ನದಿಯ ಸರಸದಿ ಬಣ್ಣಿಪ ಮೋಹನ ದೊರೆ ಸರಸದಿ ಬಣ್ಣಿಪ ಮೋಹನ ದೊರೆ ಇನಿಯಲ ಮನದಲ್ಲಿ ಅನುದಿನ ಬೆಳಕು ಇನಿಯಲ ಮನದಲ್ಲಿ ಅನುದಿನ ರಾಗ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುವ ರಾಗ ಮಧುವೆ ಸ್ವಾಮಿ ಉತ್ತರ ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ ಈ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆ ಸ್ವಾಮಿ. ಉತ್ತರ ಅದು ಈ ದಿನ ಲಭಿಸಿತು ಪ್ರಿಯ. ಉತ್ತರ ಆಹಾ ನಿನ್ನ ಹೃದಯಾದಿ ದೇವನ ದರ್ಶನ ಹೊಂದಿದೆ. ಆಹಾ ಆದರೆ ಆತನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನು ಅರ್ಪಿಸಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿರುವುದು ಸ್ವಾಮಿ? ಈ ನಿನ್ನ ಹೃದಯದ ಪ್ರೇಮ ಆಹಾ ಅದು ಮೊದಲಿಂದಲೂ ತಮ್ಮದೇ ಆಗಿರುವಾಗ ಪುನಃ ಕೇಳುವ ಅಗತ್ಯವೇ ಇಲ್ಲ. ಆಹಾ ಸ್ವಾಮಿ ಗೆಳತಿ ಪ್ರಿಯತಮೆ ಬಾರನೆ ಗೆಳತಿ ಪ್ರಿಯತಮೆ ಬಾರನೆ ಏನೋ ಸಂತೋಷ ಅಸದಳ ಬೇಡಲ್ ಅಸದಳ
ಸಮಯ ಹೃದಯದ ವೇದನೆ ಇಂಚರ ಕೈಯ ರಾಮರ ಕೋಗಿಲೆ ಕೂಗುವ ಸಮಯ ಹೃದಯದ ವೇದನೆ ಇಂಚರ ಕೈಯ ಹೃದಯದ ಭಾವನೆ ಮಧುರ ಮಧುರ ಹೃದಯದ ಭಾವನೆ ಮಧುರ ಮಧುರ ಗೆಳತಿ ಪ್ರಿಯತಮೆ ಬಾರಲಿ ಗೆಳತಿ ಪ್ರಿಯತಮೆ ಬಾರಲಿ ಏನೋ ಸಂತೋಷ ಏನೋ ಉಲ್ಲಾಸ ಏನೋ ಸಂತೋಷ ಏನೋ ಉಲ್ಲಾಸ ಹೇಳಲ್ ಹಸದಳ ಹೇಳಲ್ ಹಸದಳ ಹೃದಯದ ಸಂಭ್ರಮದ ಹುಕ್ಕಿಯರಿದೆ ಗಗನದ ಚಂದ್ರಮ ಧರಿಗಿಳಿದಂತೆ ಹೃದಯದ ಸಂಭ್ರಮದ ಹುಕ್ಕಿಯರಿದೆ ಮನಸ್ಸಿನ ಭಾವನೆ ಮಧುರ ಮಧುರ ಮನಸ್ಸಿನ ಭಾವನೆ ಮಧುರ ಮಧುರ ವಿಧಿಯ ಸನಿಹತೆ ವಿಧಿಯ ಸನಿಹಕ್ಕೆ ಬಾರಿ ಏನೋ ಸಂತೋಷ ಏನೋ ಸಂತೋಷ ಏನೋ ಉಲ್ಲ ಹೇಳಲ್ ಅಸಧಳ ಹೇಳಲ್ ಅಸಧಳ. ಉತ್ತರ ಅಲ್ಲಿ ನೋಡು ಸ್ವಾಮಿ ವಸಂತದ ಬಳ್ಳಿಗಳು ಪ್ರತಿದಿನವೂ ಹೊಸ ಹೊಸ ಹೂಗಳಿಂದ ಈ ಸೃಷ್ಟಿಕರ್ತನನ್ನ ಆರಾಧಿಸುವುದು. ಹೌದು ಸ್ವಾಮಿ. ಆ ಪಕ್ಷಿಗಳು ಹೊಸ ಹೊಸ ಗಾನದಿಂದ ಈ ಪ್ರಕೃತಿಯನ್ನ ಆರಾಧಿಸುವುದು. ಓಹೋ. ಆ ಸರ್ವಸಾಕ್ಷಿಯಾದ ಸೂರ್ಯದೇವನು ದಿನ ದಿನವೂ ಹೊಸ ಹೊಸ ಕಾಂತಿಯಿಂದ ಈ ಜಗತ್ತನ್ನೇ ಬೆಳಗವನು. ಹೌದೇ? ಹೌದು. ಮತ್ತೆ ಸರ್ವಸಾಕ್ಷಿಯಾದ ಸೂರ್ಯದೇವನು ಪ್ರತಿದಿನವೂ ಪ್ರತಿಕ್ಷಣವೂ ಹೊಸ ಹೊಸ ಕಾಂತಿಯಿಂದ ಈ ಜಗತ್ತನ್ನೇ ಬೆಳಗವನು. ಈ ಪ್ರೇಮದ ವಿಚಾರವೂ ಹಾಗೆ. ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ. ಈ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮದ ಜೀವಾಳ ಹೃದಯೇಶ್ವರಿ. ಹೌದೇನು ಹೃದಯೇಶ್ವರಿ ಸ್ವಾಮಿ? ನಿನ್ನೆಯ ದಿನ ನಾವು ತೀವ್ರ ವಿಯೋಗದಿಂದ ದಗ್ಧರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತರಾಗಿರುವುದು. ಈ ಆನಂದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂದು ಆಸೆ ಉತ್ತರ. ಸ್ವಾಮಿ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತರಾದರೂ ನಿರಾಕರಿಸಲೇ? ಪ್ರೇಮದ ವಿಚಾರದಲ್ಲಿ ನೀವು ಪಂಡಿತರು. ನಿಮ್ಮ ಇಚ್ಛೆಯಂತೆ ನಾನು ನಡೀತೇನೆ. ಬನ್ನಿ ಸ್ವಾಮಿ, ನನ್ನ ಪ್ರೀತಿ ಆರಾಧನೆಯಲ್ಲಿ ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಪ್ರಾಣೇಶ್ವರ, ಇದು ಈ ಪುಷ್ಪಮಾಲಿಕೆಯನ್ನು ಧರಿಸುವರಂತಾಗಿ. ಉತ್ತರ ಒಂದು ಪ್ರೇಮದ ಕನದಲ್ಲಿ ಅರಣಿ ನಗುತ್ತಿದೆ. ಒಂದು ಪ್ರೇಮದ ಬನದಲ್ಲಿ ಅರಳಿ ನಗುತ್ತಿದೆ. ದುಂಬಿಯೊಂದು ಅದರ ಮಧುವ ಸವಿಯಲು ಕಾದಿದೆ. ದುಂಬಿಯೊಂದು ಅದರ ಮಧುವ
ಸವಿಯಲು ಕಾದಿದೆ. ಒಂದು ಪ್ರೇಮದ ಬನದಲ್ಲಿ ಅರಳಿ ನಗುತ್ತಿದೆ. ಚಂಚಲನಿ ಚಲುವೆಯ ಬಾ ಚಲ್ಲಾಟದ ನವಿಲೇನಿ. ಚಲುವೆ ಚಲುವೆಯ ಬಾ ಚಲ್ಲಾಟದ ನವಿಲೇ. ಜನದಿ ಕಾಣುತ್ತಿಹ ಸ್ವಾಮಿ. ಜನದಿ ಕಾಣುತ್ತಿಹ ಕವಿ ಮನದ ಕೋಗಿಲೆ. ಜನದಿ ಕಾಣುತ್ತಿಹ ಕವಿ ಮನದ ಕೋಗಿಲೆ. ನಾವಿರಲು ಪ್ರೇಮಿಗಳು ಲೋಕ ನಗುತ್ತಿದೆ. ನಾವಿರಲು ಪ್ರೇಮಿಗಳು ಲೋಕ ನಗುತ್ತಿದೆ. ಒಂದು ಪ್ರೇಮದ ಬನದಲ್ಲಿ ಅರಳಿ ನಿಂತಿದೆ. ದುಂಬಿಯೊಂದು ಅದರ ಮಧುವ ಸವಿಯಲು ಕಾದಿದೆ. ದುಂಬಿಯೊಂದು ಅದರ ಮಧುವ ಸವಿಯಲು ಕಾದಿದೆ. ಒಂದು ಪ್ರೇಮದ ಬನದಲ್ಲಿ ಅರಳಿ ನಗುತ್ತಿದೆ. ಸ್ವಾಮಿ, ಉತ್ತರ ಏಕೆ ನನ್ನಿಂದ ಏನಾದರೂ ಅಪರಾಧವಾಗಿದೆ ಪ್ರಿಯ? ನಾನು ಹೇಳಲಿಲ್ಲವಲ್ಲ ಉತ್ತರ. ಈ ದಿನ ಯುಧಿಷ್ಠರಾಜನಿಂದ ನನ್ನ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ಹೊರಟಿರುವೆನು. ನನ್ನನ್ನು ತಡೆಯಬೇಡ ಉತ್ತರ. ಸ್ವಾಮಿ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದೀರಿ. ಈ ದಿನವಾದರೂ ನನ್ನೊಡನೆ ಸಂತೋಷವಾಗಿ ಕಾಲುಕಳೆಯಬಾರದು ಪ್ರಿಯ. ಉತ್ತರ ಸ್ವಾಮಿ, ಮನದಿನಿಯಳೆನಲ್ಲೇ ಎನ್ನ ಮನದಿನಿಯಳೆನಲ್ಲೇ. ಮನದಿನಿಯಳೆನಲ್ಲೇ ಎನ್ನ ಮನದಿನಿಯಳೆನಲ್ಲೇ. ವಿನಯದೊಳು ಜೊತೆ ಸೇರಿ ವಿನಯದೊಳು ಜೊತೆ ಸೇರಿ ನಾವಾಡುವ ಬಾರೆ. ಮನದಿನಿಯಳೆನಲ್ಲೇ ಎನ್ನ ಮನದಿನಿಯಳೆನಲ್ಲೇ. ಸ್ವಾಮಿ, ಓ ಹರಿ ನವಗುಣವಂತೆ ನಯನ ಮನೋಹರಿ ನವಗುಣವಂತೆ ಅನಂತ ಸುಂದರಿ ವಿನೋದವಾ ತೋರಿ. ಅನಂತ ಸುಂದರಿ ವಿನೋದವಾ ತೋರಿ ನಾವಾಡುವ ಬಾ